ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ದೇವಾ, ನೀನಿಲ್ಲದೆ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆಗಳಿಲ್ಲ. ಅದೇಕೆ ಅಂದವಾದ ಆದಿಶಕ್ತಿಯ ರೂಪವನ್ನು ನೋಡದೆ ಜ್ಯೋತಿ ರೂಪಾಕಾರನಾಗಿ ಕಾಣುತ್ತಿರುವೆ? ಈ ರೂಪರಹಿತ ಬಯಲ ಬೆಳಕಿನಲ್ಲಿ ನಾನೊಬ್ಬಳಿಗೆ ಆದಿಶಕ್ತಿಯು ವಾಸ ಮಾಡಬೇಕು. ನೀ ರೂಪಾಕಾರನಾಗಿ ನನಗೊಂದು ಜಗತ್ತನ್ನು ಸೃಷ್ಟಿಸಿ ಶಾಂತಿಯನ್ನು ಕರುಣಿಸಬೇಕೆಂದು ಇದೋ ನಿನ್ನಲ್ಲಿ ಬೇಡಿಕೊಳ್ಳುವೆನು ದೇವ. ಅತ್ತ ನೋಡೋ ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರವಾದ ಆಶಾಲೋಕ ದಂಡವು ಜನಿಸಿ ಅದು ಇನ್ನು ಸ್ವಲ್ಪ ಕಾಲದಲ್ಲಿಯೇ ನನ್ನ ಇಚ್ಛಾ ಮಾತ್ರದಿಂದ ಬಾಯ್ಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು. ಅದು ನಿಶ್ಚಯವೇ ದೇವಾ.
ನಿಶ್ಚಯವಲ್ಲದೆ ನಿಜವಲ್ಲವೇ ದೇವಿ? ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ ಮನೆಯೊಂದೆ ಧ್ಯಾನಿಸಿ ನಿನಗಾಗಿ ಕುಳಿತೆ ಮನೆಯೊಂದೆ ಧ್ಯಾನಿಸಿ ಎನಗಾಗಿ ಕುಳಿತೆ ತಳೆಯೊದೆ ಭುವನವ ಗಲು ಗಲು ಎನ್ನುತ್ತಲೇ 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 ನಲವೇರಿ ಬಾ ನಲಿದಾಡು ಬಾ ಇನಿಯನ ಮನದಲ್ಲಿ ಗಲು ಗಲು ಎನ್ನುತ್ತ ಇನಿಯನ ಮನದಲ್ಲಿ ಗಲು ಗಲು ಎನ್ನುತ್ತ ನಲವೇರಿ ಬಾ. ಮರೆಯಾಗಿ ನಿಂತು ಮಾತನಾಡುತ್ತಿದ್ದ ಪರಮಾತ್ಮನು ಅದೇಕೆ ಜ್ಯೋತಿ ರೂಪಕಾರನಾಗಿ ಮೈದೂರಿದೆ? ಶಕ್ತಿ, ನಿನ್ನ ಸುಂದರವಾದ ರೂಪವನ್ನು ನೋಡಿ ನಿನ್ನೊಡನೆ ಮನ ಮಾಡಿ ನೆರೆಯಬೇಕೆಂದು ಬಂದಿರುವ ಇದೊಂದು ರೂಪ. ಆ ರೂಪಿಗೆ ನೆರೆಯಲು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ. ನೆರೆಯಬೇಕಾದರೆ ಸರಸವಾಡಿ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನ ಇಷ್ಟದಂತೆ ನಡೆದುಕೊಳ್ಳಬೇಕು. ಶಿವನು ಶಕ್ತಿಗೆ ಅಧೀನನಾಗಬೇಕೆಂಬುದೊಂದು ಕನಸು. ನೆನಸು ಮರೆಯಲ್ಲಿ ಸರಸವಾಡುವುದೊಂದು ಹೊಲಸು. ಜನಿಸು ಜನ್ಮ ಶೃಂಗಾರ ತೆರೆಯಲ್ಲಿ ಮರಳಿ ಉರುಳಿಸುವೆ ಮತ್ತೆ
ಮನಮೋಹನಾಂಗಿಯಾಗಿ ತಿರುಗಿ ತಿರುಗಲೇಕೆನ್ನ ಬಾತರಣಿ ಮರಣಿ ಮರಿಗಿ ಮರುಗಲೇಕೆನ್ನು ನಿಂತಿರ್ಪ ಶೃಂಗಾರಹರನೇ. ಪ್ರಣಯ ಗೀತೆ ರಾಜರಾಜೇಶ್ವರಿ, ಪ್ರಣಯ ಗೀತೆ ರಾಜರಾಜೇಶ್ವರಿ, ಆಕಾರದಾಕಾರ ಮೋಕಾರಿಣಿ ಆರೋಪಿಣಿ. ಚೆಲುವೆ ಜಗವು ನಲಿವೆ ಒಲವು ಚೆಲುವೆ ನಸುನಗೆ, ಚೆಲುವೆ ಜಗವು ನಲಿವೆ ಒಲವು ಚೆಲುವೆ ನಸುನಗೆ, ಬಯಲ ಜ್ಯೋತಿ ನಯನ ಕಾಂತಿ ಕಾರುಣಿ, ಬಯಲ ಜ್ಯೋತಿ ನಯನ ಕಾಂತಿ ಕಾರುಣಿ, ಆಕಾರದ ಆಕಾರ ಓಂಕಾರನೇ, ಮಾಯಾ ಮೋಹಾರೂಪನೇ. ಹೊಳೆವ ಕಾಂತಿ ಚೆಲ್ಲುವ ಜಗವು ತಳದ ಕಾಂತಿಯ, ಹೊಳೆವ ಕಾಂತಿ ತಳವ ಜಗವು ತಳದ ಕಾಂತಿಯ, ಬಯಲು ಜ್ಯೋತಿ ನಯನ ಕಾಂತಿ ಕಾರಿಣಿ, ಬಯಲು ಜ್ಯೋತಿ ನಯನ ಕಾಂತಿ ಕಾರಿಣಿ, ಆಕಾರದಾಕಾರ ಕಾರಿಣಿ, ಮಾಯಾ ಮೋಹಾರೂಪಿ, ರೂಪನೇ ರೂಪನೇ ರೂಪಿಣಿ ರೂಪನೇ. ರೂಪಿಣಿ. ನೋಡಿದೀಯಾ ಶಿವಶಕ್ತಿಯರ ಸಲ್ಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡ ಭುವಿಯಾಗಿ ಪರಿಣಿಸುತ್ತಿದೆ. ಪರಿಣಮಿಸಿತು. ಆದರೆ ಆ ಬ್ರಹ್ಮಾಂಡದ ಹೆಚ್ಚು ಕುಂದಿದ ಘನತೆಗಳನ್ನು ಸರಿಪಡಿಸಿರುವ ಬ್ರಹ್ಮರುಗಳಾರು ದೇವ. ಅವರೇ ನನ್ನ ಮಾನಸಗಳಿಂದ ಕುಲವೆತ್ತಿದ ರೂಪವೆತ್ತಿದ ಯಾವ ಬ್ರಹ್ಮರುಗಳು. ಆಹಾ, ಅವರೆಲ್ಲಿ ಕಂಗಾಣದಿರ್ಪರಿ ಬ್ರಹ್ಮಾಂಡದಲ್ಲಿ. ಅತ್ತ ನೋಡು ರಾಜೇಶ್ವರಿ, ನನ್ನ ಸತ್ವ ರಾಜಸ ತಮೋಗುಣಗಳ ಆಕಾರ 3-9 ರಾರಾಜಿಸುತ್ತಿರುವರ ನವಬ್ರಹ್ಮರುಗಳು. ನೋಡಿದೆನು ಪರಮಾತ್ಮ, ಆ ದಿವ್ಯ ಋಷಿಗಳ ತೇಜಸ್ಸು ನನ್ನ ಕಣ್ಣೋಟವನ್ನೇ ಹಿಂದಕ್ಕೆ ಸೆಳೆದಂತಾಯಿತು. ಪ್ರಾಣೇಶ್ವರ, ಆ ಬ್ರಹ್ಮರುಗಳಾರು, ಅವರ ಬಗ್ಗೆ ನನಗೂ ತಿಳಿ ಹೇಳುವಿರಾ? ಹೇಳುವೆನು. ಆ ಕುಮುದ ಪೀಠದ ಮೇಲೆ ನೀಲಾಂಬರವನ್ನುಟ್ಟು ನಂದನವನದ ನೀಲಾಸ್ತಿಯ ಮೈಬಣ್ಣವನ್ನು ಧಿಕ್ಕರಿಸಿ ಮೆರೆಯುತ್ತಿರುವ ಆ ಬ್ರಹ್ಮ ಯೋಗಿಗಳೇ ನನ್ನ ಸಾತ್ವಿಕದ ಅತ್ರಿ, ನಾರದ, ವಸಿಷ್ಠರುಗಳು. ಸ್ವಾಮಿ, ಅವರಾರು ಅಲ್ಲಿ ರತ್ನಾಂಬರವನ್ನು ಧರಿಸಿ ರತ್ನ ಪೀಠದ ಮೇಲೆ ಕುಳಿತು
ಕುಂಕುಮದ ಕಾಂತಿಯನ್ನೇ ಅಲ್ಲಗಳೆಯುತ್ತಿರುವ ಆ ಬ್ರಹ್ಮರುಗಳಾರ ದೇವ? ಅವರುಗಳೇ ನನ್ನ ಪವಿತ್ರ ತಾಮಸ ಕಳೆಯಿಂದ ಜನಿಸಿದ ಗಾರ್ಗೆಯ ಭಾರದ್ವಾಜರೆಂಬ ಗೌತಮ ಬ್ರಹ್ಮ. ಆಹಾ, ಪ್ರಾಣೇಶ್ವರ, ಆ ಪಕ್ಕದಲ್ಲಿ ಪಟ್ಟ ಮಡಿಯನ್ನುಟ್ಟು ಪರಾಗ ಪೀಠದ ಮೇಲೆ ಪಾದರಿಯ ಪ್ರಕಾಶವನ್ನೇ ಪಳೆಯುತ್ತಿರುವ ಆ ಪರಮದೇವರುಗಳಾರ ದೇವ? ಸ್ವಾಮಿ, ಅವರೇ ನನ್ನ ಪವಿತ್ರವಾದ ಹಾಗಾದರೆ ಗಾರ್ಗೆಯ. ಅವರವರ ಧರ್ಮಗಳನ್ನು ಪರೀಕ್ಷಿಸುವುದಕ್ಕಾಗಿ ಅದಾವ ಶಕ್ತಿಯನ್ನು ನಿರ್ಮಿಸಿರುವಿರಿ ದೇವ? ಅವರೇ ಆಹಾ. ನಿನ್ನ ಮುಂದಿನ ಛಾಯಾಶಕ್ತಿಗಳು. ಆಹಾ, ಹಾಗ ಬೆಲವೆಣ್ಣಂಪಡಿ ನಿಮ್ ಚೆಲುವ ಪೆಣ್ಣೆ ಇಡಿ ಮುಡಿದ ಚಲಿಕೇಶ ಮಿಡಿತಾಗಿ ಮುದ್ರಿಕೆಯ ನಡುಬಳಕೆ ಮಂದಾರವೆಲ್ಲಿಯ ಸೊಬಗೆತ್ತ ಪೆಣ್ಣಂ ಪಡೇ ನಿಮ್ಮ ಆದಿಶಕ್ತಿ. ಆ ಚೆಲುವೆಗೆ ನಿಮಗೆ ತಾಂ ಶಿವ ನಿಸರ್ಗಿದು ಚೆಂದಿಲ್ಲ ಪೆರಿಪೆಣ್ಣಂ. ಚಂದ ಚಂದದ ಪೆಣ್ಣಂ ನೋಡಿ ಅಂದ ಅಂದದ ತಲೆಪುಟ್ಟುಗಂ. ಶಿವಕಲೆಗಿಂದ ಶಿರಭಾಗವೇ ಶಶಿರೇಖೆ ಮೂಡುವಳು ಮೃಡ ನೋಡು ನಿನ್ನ ಮಡದಿಯಂ. ಮಾಯಾ ಮಾಯಾ, ಆಶೀರ್ವದಿಸುವನು ಮಾಯಾ. ಮಾಯಾ, ನಿನಗೆ ಮಂಗಳವಾಗಲಿ. ಮಾಯಾ, ನೀನೀಗ ಪ್ರಪಂಚದ ಜ್ಞಾನ ದೃಷ್ಟಿಯನ್ನು ಪರೀಕ್ಷಿಸಲು ಮೀಸಲಾಗಿರುವೆ. ಅಲ್ಲದೆ ನನ್ನ ಮಾನಸ ದಕ್ಷ ಬ್ರಹ್ಮನು ಜಗತ್ಸೃಷ್ಟಿಗಾಗಿ ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ತಪಸ್ಸನ್ನು ಆಚರಿಸುತ್ತಿರುವನು. ನೀನು ಅವನಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ಅದರಲ್ಲಿ ದಕ್ಷನು ಜಯಿಶೀಲನಾದರೆ ಅವನಿಗೆ ಬೇಕಾದ ವರಗಳನ್ನು ಕೊಡುವೆನು. ಅನಂತರ ನಾನು ಅಷ್ಟದಳದ ಕಳಸಪಾದ ಕನಕಾದ್ರಿಯಲ್ಲಿ ಕೈಲಾಸಪತಿಯಾಗಿ ನೆಲೆಸುವೆನು. ಶಕ್ತಿ ದೇವ, ನೋಡಿದೀಯಾ ನನ್ನ ಇಚ್ಛಾ ಮಾತ್ರದಿಂದ ಹುಟ್ಟಿದ ಜಗತ್ತನ್ನು? ನೋಡಿದೆನು ಪರಮಾತ್ಮ. ಚಿನ್ನದ ಭರಣೆಯಂತೆ ಹೊಳೆಯುತ್ತಿರುವ ಈ ಜಗತ್ತು ನನ್ನ ಲೀಲಾ ಭವನವಾಯಿತು. ಈ ಭುವನ ಭವನದಲ್ಲಿ ನಲಿದಾಡು ದೇವಿ. ಆಡುವಿನ ದಿವ್ಯ ಶಿವನನ್ನು ಕೂಡಿ ನಲಿದಾಡುವೆನು. ಓಂಕಾರದಲ್ಲಿ ಬೆರೆತು ನೀ ನನ್ನಲ್ಲಿ ಒಂದಾದೆ. ಝೇಂಕಾರದಲ್ಲಿ ಕಲೆತು ನೀ ನನ್ನಲ್ಲಿ ಒಂದಾದೆ. ಆನಂದದಿ ಓಲಾಡುತ್ತ ಈ ಸೃಷ್ಟಿಯ ಮಡಿಲಲ್ಲಿ ಅನುರಾಗದಿ ನಲಿದಾಡುವ ಈ ಗಿರಿಯ ಮಡಿಲಿನಲ್ಲಿ. ಝೇಂಕಾರದಲ್ಲಿ ಕಲೆತು ನೀ ನನ್ನಲ್ಲಿ ಒಂದಾದೆ. ಝೇಂಕಾರದಲ್ಲಿ ಬೆರೆತು ನೀ ನನಗೆ ಪ್ರಿಯಳಾದೆ. ಆನಂದದಿ ಓಲಾಡುತ್ತಾ ಈ ಸೃಷ್ಟಿಯ ಮಡಿಲಲ್ಲಿ ಅನುರಾಗದಿ ತೇಲಾಡುತ್ತಾ ಈ ಗಿರಿಯ ಮಡಿಲಲ್ಲಿ. ನನ್ನ ಮಾನಸ ಮಂದಿರದಲ್ಲಿ ಪ್ರಿಯ ನೀನೇ ತುಂಬಿರುವೆ. ನಾನೆಲ್ಲಿ ನೋಡಿದರಲ್ಲಿ ಶಿವ ನೀನೇ ಕಾಡುವೆ. ಆನಂದದಿ ನಲಿದಾಡುವ ಈ ಗಿರಿಯ ಮಡಿಲಿನಲ್ಲಿ ಅನುರಾಗದಿ ಓಲಾಡುವ ಈ ದೃಷ್ಟಿಯ ಮಡಿಲಿನಲ್ಲಿ.
ಅರ್ಧನಾರೀಶ್ವರನಾದೆ ಈಶ್ವರಿಯೇ ನಿನ್ನ ಧರಿಸಿ ನಾ ಪ್ರೇಮ ಶಂಕರನಾದೆ ಈಶ್ವರಿಯೇ ನಿನ್ನ ವರಿಸಿ ಅರ್ಧನಾರೀಶ್ವರನಾದೆ ಈಶ್ವರಿಯೇ ನಿನ್ನ ಧರಿಸಿ ನಾ ಪ್ರೇಮ ಶಂಕರನಾದೆ ಈಶ್ವರಿಯೇ ನಿನ್ನ ವರಿಸಿ ಸಾವಳಿಯೇ ಸಾಕಾರಿಣಿಯೇ ರಾಗಿಣಿಯೇ ಶಿವರಂಜಿನಿಯೇ ರಾಗಿಣಿಯೇ ಸಾಕಾರಿಣಿಯೇ ರಾಗಿಣಿಯೇ ಶಿವರಂಜಿನಿಯೇ ದಿನಿಯೇ ಮನದಿನಿಯೇ ಶಿವಶಂಕರನ ಸತಿಯೇ ದಿನಿಯೇ ಮನದಿನಿಯೇ ಶಿವಶಂಕರನ ಸತಿಯೇ ನಾನೆಲ್ಲಿ ನೋಡಿದರಲ್ಲಿ ಶಿವ ನೀನೇ ಕಾಣುವೆ ಆನಂದದಿ ನಲಿದಾಡುವ ಈ ಗಿರಿಯ ಮಡುವಿನಲ್ಲಿ ಅನುರಾಗದಿ ಓಲಾಡುವ ಈ ಸೃಷ್ಟಿಯ ಮಡುವಿನಲ್ಲಿ ಎಲ್ಲಿ ನೀನು ನೆಲೆಗೊಳ್ಳುವೆಯೋ ಅಲ್ಲೇ ನನ್ನ ಕೈಲಾಸ ಎಲ್ಲಿ ನನ್ನ ದೇವಿಯೋ ಅಲ್ಲೇ ನನ್ನ ವಾಸ ಎಲ್ಲಿ ನೀನು ನೆಲೆಗೊಳ್ಳುವೆಯೋ ಅಲ್ಲೇ ನನ್ನ ಕೈಲಾಸ ಎಲ್ಲಿ ನನ್ನ ದೇವಿಯೋ ಅಲ್ಲೇ ನನ್ನ ವಾಸ ನಿನ್ನ ಪ್ರೀತಿ ಕರೆಯನ್ನು ಕೇಳಿ ಕಾವಿಸಿ ನಾ ಬಂದೆ ನಿನ್ನ ನಿರಾಕಾರವ ತೊರೆದು ಈಶ ಸ್ವರೂಪಿಯಾಗಿ ನಿಂದೆ ನಿನ್ನ ಪ್ರೀತಿ ಕರೆಯನ್ನು ಕೇಳಿ ಧಾವಿಸಿ ನಾ ಬಂದೆ ನನ್ನ ನಿರಾಕಾರವ ತೊರೆದು ಈಶ ಸ್ವರೂಪಿಯಾಗಿ ಸಾವಳಿಯೇ ಸಾಕಾಯಿಯೇ ನಾಗಿನಿಯೇ ಶಿವರಂಗಿಯೇ ಸಾವಳಿಯೇ ದ್ರಾಕ್ಷಾಯಿಯೇ ಕಾಯಿಯೇ ಶಿವರಂಗಿಯೇ ದಿನಿಯೇ ಮನದಿನಿಯೇ ಶಿವಶಂಕರನ ಸತಿಯೇ ದಿನಿಯೇ ಮನದಿನಿಯೇ ಶಿವಶಂಕರನ ಸತಿಯೇ ನನ್ನ ಮಾನಸ ಮಂದಿರದಲ್ಲಿ ಪ್ರಿಯ ನೀನೇ ತುಂಬಿರುವೆ ನಾನೆಲ್ಲಿ ನೋಡಿದರಲ್ಲಿ ಶಿವ ನೀನೇ ಕಾಣುವೆ ಆನಂದದಿ ನಲಿದಾಡುವ ಈ ಗಿರಿಯ ಮಡಿಲಿನಲ್ಲಿ ಅನುರಾಗದಿ ಓಲಾಡುವ ಈ ಸೃಷ್ಟಿಯ ಮಡಿಲಿನಲ್ಲಿ ಆನಂದ ದೀವನಾಡುತ್ತಾ ಈ ಗಿರಿಯ ಮಡಿಲಲ್ಲಿ ನಾಡುತ್ತಾ ಈ ಸೃಷ್ಟಿಯ ಮಡಿಲಲ್ಲಿ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಜಯ ಜಯ ಕೈಲಾಸವಾಸ ಜಯ ನಿಜ ಮನಧಾನಿವಾಸ ಜಯ ಜಯ ಕೈಲಾಸವಾಸ ಜಯ ನಿಜ
ನಿಜ ಮನದ ನಿವಾಸ ಜಯ ಶಿವ ಶಂಕರ ಜಯ ಪರಮೇಶ್ವರ ಪರಮೇಶ್ವರ ಜಯ ಶಿವ ಶಂಕರ ಜಯ ಪರಮೇಶ್ವರ ಜಯ ಸಕಲೋದ್ಧಾರ ಜಯ ಸಕಲೋದ್ಧಾರ ಜಯ ಸಕಲೋದ್ಧಾರ ಜಯ ಜಯ ಕೈಲಾಸವಾಸ ಜಯ ನಿಜ ಮನಧಾನಿವಾಸ ಪರಮೇಶ್ವರ ಶಂಕರ ನಿನ್ನನ್ನೇ ನಂಬಿದೆ ನಿನ್ನನ್ನೇ ಬಾಧಿಸಿದೆ ಸಂತಾನ ಭಾಗ್ಯಕ್ಕೆ ನಾನು ಪಾಲಿಸಿದೆ ಪರಮೇಶ್ವರ ಪರಮೇಶ್ವರ ನಿನ್ನನ್ನೇ ನಂಬಿದೆ ನಿನ್ನನ್ನೇ ಬಾಧಿಸಿದೆ ಸಂತಾನ ಭಾಗ್ಯಕ್ಕೆ ಪಾಲಿಸಿದೆ ಭಕ್ತರ ಬಂಧು ಕರುಣಾ ಸಿಂಧು ಭಕ್ತರ ಬಂಧು ಕರುಣಾ ಸಿಂಧು ದಯ ಮಾಡಿ ವರ ನೀಡು ನೀ ಬೇಗ ಬಂಧು ಪರಮೇಶ್ವರ ದಯ ಮಾಡಿ ವರ ನೀಡು ನೀ ಬೇಗ ಬಂಧು ಜಯ ಜಯ ಕೈಲಾಸವಾಸ ಜಯ ನಿಜ ಮನಧಾನಿವಾಸ ಶಂಕರ ಮರಣ ಮಾತ್ರದಲ್ಲಿ ಕರುಣೆ ತೋರಿ ಕಾಪಾಡು ದೇವ ನೀನೋ ಬೇಡಿಕೊಂಬೆ ಪರಶಿವನ ನಿನ್ನ ಪೂರೈಸು ಬಯಕೆಯನ್ನು ಶಂಕರ ಪರಮೇಶ್ವರ ಭಕ್ತ ವತ್ಸಲನೆ ನನ್ನ ಕೋರಿಕೆಯು ಕೇಳದೇನ ಸ್ವಾಮಿ ಹೊರೆಯ ಆಲಿಸಿ ಕರುಣೆ ತೋರಿಸಿ ಕಾಯ ಭಕ್ತ ಪ್ರೇಮಿ ಶಂಭೋ ಶಂಭೋ ಶಂಕರ ಜಯ ಜಯ ಕೈಲಾಸವಾಸ ಜಯ ನಿಜ ಮನಧಾನಿವಾಸ ಹೇ ದಯಾಮಯನಾದ ಶಂಕರನೇ ನೀನೋರ್ವನೇ ನನ್ನ ದೈವವೆಂದು ತಿಳಿದು ನಿನ್ನನ್ನು ವಗಿಸಿದನು. ಹೇ ನಿತ್ಯ ನಿರಂಜನ ಮೂರ್ತಿಯೇ, ನನಗೊಂದು ಕಾಮ್ಯಾರ್ಥದ ಫಲವನ್ನು ಕರುಣಿಸು. ಹಿಂದಿನ ದಿನ ನಾನು ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಪತ್ನಿ ಪ್ರಸೂತಿಯು
ತನಗಾಗುವ ಸಂತಾನ ಭಾಗ್ಯವನ್ನು ಬಯಸಿ ಬಾಯಿ ಬಿಟ್ಟು ಹಮ್ಮಲಿಸುತ್ತಾ ಕುಳಿತು. ಬಾ ಬಾ ಎನ್ನ ದೇವ, ಬಾ. ಬರಬಾರದೆಂದು ಕೈಲಾಸದಲ್ಲಿಯೇ ನಿಲ್ಲಬೇಡ. ಬಾ ದೇವ, ಬಾ. ಬಂದರೆ ಪರಮ ಸಿರಿಯ ಭಾಗ್ಯವನ್ನೇನು ಬೇಡಲಾರೆ ತಂದೆ, ಬೇಡಲ. ನೀ ಬೇಗ ಬಂದು ಈ ನನ್ನ ಮನದಾಸೆಯನ್ನು ಕರುಣಿಸಬೇಕೆಂದು ಇದೋ ನಿನ್ನಲ್ಲಿ ಕರಮುಗಿದು ಬೇಡಿಕೊಳ್ಳುತ್ತೇನೆ ಶಂಕರ ಪರಮೇಶ್ವರ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಸ್ವಾಮಿ ಮನೋಹರ, ಎಚ್ಚರವಾಗಿ ನಿನಗೆ ಮನಸೋತೆನು ನಲ್ಲ ನಿನಗೆ ಬಯಸಿರುವೆ ಬಯಸಿರುವೆ ಮನಸೋತೆನು ಮನೋಹರ ಸ್ವಾಮಿ ಎಚ್ಚರವಾಗಿರಿ. ಆಹಾ ಮನಸೋತೆವು ಎಲ್ಲ ನಿನಗೆ ನಿರ್ಮೌನಾದಾಣಿ ಬಯಸಿರುವೆ ನಿರ್ಮೌನಾದಾಣಿ ಬಯಸಿರುವೆ ಮನಸೋತೆವು
ಶಿವಾಯ. ಓಂ ನಮಃ ಶಿವಾಯ. ದಕ್ಷ ಬ್ರಹ್ಮ, ದಕ್ಷ ಬ್ರಹ್ಮ, ಪರಮೇಶ್ವರ, ಹೇ ಭೂತೇಶ್ವರ, ಬಂದೆಯ ಬಂದೆಯ ದೇವ. ಈ ದಕ್ಷ ಬ್ರಹ್ಮನ ಅನಂತ ಪ್ರಣಾಮಗಳನ್ನು ಈ ನಿನ್ನ ಪಾದಗಳಿಗೆ ಅರ್ಪಿಸುತ್ತೇನೆ ದೇವ, ಅರ್ಪಿಸುತ್ತೇನೆ. ದಕ್ಷ ಬ್ರಹ್ಮ, ಪರಮೇಶ್ವರ, ನಿನಗೆ ಮಂಗಳವಾಗಲಿ. ದೇವ, ದಕ್ಷ ಬ್ರಹ್ಮ, ದೇವ, ನನ್ನನ್ನು ಇಷ್ಟೊಂದು ಭಜಿಸಲು ಕಾರಣವೇನು? ದೇವ, ವಿವಾಹವಾಗಿ ಹಲವಾರು ವರ್ಷಗಳು ಕಳೆದಾದರೂ ನನಗೆ ಸಂತಾನ ಭಾಗ್ಯ ಲಭಿಸಲಿಲ್ಲ ದೇವ. ಸಂತಾನ ಭಾಗ್ಯಕ್ಕಾಗಿ ನಿನ್ನನ್ನು ಭಜಿಸಿದರು ದೇವ. ಪರಮೇಶ್ವರ, ನನಗೆ ಸಂತಾನ ಭಾಗ್ಯವನ್ನು ಕರುಣಿಸು ದೇವ. ನಿನಗಿಲ್ಲ ನಿನ್ನುದರದಲ್ಲಿ ಸಂತಾನ ಭಾಗ್ಯ ದಕ್ಷ ಬ್ರಹ್ಮ. ಆದರೆ ನಿನ್ನ ಶಿವಭಕ್ತಿ ಎಂಬ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ವೃಕ್ಷವಾಗಿರುವುದು. ಹೀಗಿರುವಾಗ ನೀನೇಕೆ ಚಿಂತಿಸುವೆ ನಿನ್ನ ಪೂರ್ವಕರ್ಮದ ಋಣಾನುಬಂಧಕ್ಕೆ? ಪೂರ್ವ ಕರ್ಮದ ಋಣಾನುಬಂಧ. ಪರಮೇಶ್ವರ, ನಿನ್ನನ್ನು ನೋಡಿದ ಮೇಲೆ ಪೂರ್ವ ಕರ್ಮದ ಋಣಾನುಬಂಧವೆಲ್ಲಿಂದ ಬಂತು ಶಂಕರ? ಪರಮೇಶ್ವರ, ನೀ ಕೊಡದ ವಸ್ತುವಿಲ್ಲ ಈ ಜಗತ್ತಿನಲ್ಲಿ, ನೀ ಅರಿಯದ ವಿಚಾರವಿಲ್ಲ ಈ ಬ್ರಹ್ಮಾಂಡದಲ್ಲಿ. ಪರಮೇಶ್ವರ, ಪರಮೇಶ್ವರ, ಈ ನಿಜ ಭಕ್ತನನ್ನು ನಿರಾಕರಿಸದೆ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸುವುದೇವ. ದಕ್ಷ ಬ್ರಹ್ಮ, ದೇವ, ಸ್ತ್ರೀ ಪುರುಷರಲ್ಲಿ ಅದಾವ ಸಂತಾನವನ್ನು ಬಯಸುವೆ? ದೇವ, ದೇವ, ನಿನ್ನ ನಿಜ ಭಕ್ತನಾದ ನನಗೆ ಅಷ್ಟು ಅರಿವಿಲ್ಲವೇ ದೇವ. ದೇವ, ಗಂಡು ಮಕ್ಕಳ ಭಾಗ್ಯಕ್ಕಿಂತಲೂ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಆ ಹೆಣ್ಣು ಮಕ್ಕಳನ್ನು ದಾನ ಮಾಡಿ ಪುಣ್ಯ ಗಳಿಸಿದರೆ ಆ ಕನ್ಯಾದಾನದಿಂದ ಕೋಟಿ ಕೋಟಿ ಯಜ್ಞ ಫಲಗಳು ಪ್ರಾಪ್ತವಾಗುವ. ಅಲ್ಲದೆ ಆ ಹೆಣ್ಣು ಮಕ್ಕಳು ಸುಪುತ್ರಿಯರಾದರೆ ದೇವ, ದೇವ, ಈಗ ಬರಗಳನ್ನು ಸರಿದೂಗಿಸುವ ಸೂತ್ರಧಾರಕರಾಗಿ ಅವರು ತಂದೆ ತಾಯಿಗಳಿಗೆ ಮೋಕ್ಷದ ಹಾದಿಯನ್ನು ಕಲ್ಪಿಸುವರು. ಅಲ್ಲದೆ ಆ ಹೆಣ್ಣು ಮಕ್ಕಳಲ್ಲಿ ತಂದೆ ತಾಯಿಗಳ ಮೇಲಿನ ಪ್ರೀತಿಯು ಗಂಡು ಮಕ್ಕಳ ಮೇಲಿಗಿಂತ ಅಪಾರವಾಗಿರುವುದು ದೇವ. ಆದ್ದರಿಂದ ದೇವ, ದೇವ, ಈ ಆದಿಶಕ್ತಿಯ ಕಳೆಯುಳ್ಳ ಅಪಾರ ಹೆಣ್ಣು ಮಕ್ಕಳನ್ನು ನನಗೆ ಕರುಣಿಸಬೇಕೆಂದು ಇದೋ ನಿನ್ನ ಪಾದಗಳಲ್ಲಿ ಪದವಿಡಿದು ಬೇಡುತ್ತೇನೆ ದೇವ. ಮೆಚ್ಚಿದೇನು ನಿನ್ನ ಭಕ್ತಿಗೆ ದಕ್ಷ ದೇವ. ಯಾವ ಸುರಗಂಧರ್ವರು ಈ ಸುರಭೂಮಿಯಲ್ಲಿ ಹೆಣ್ಣು ಮಕ್ಕಳನ್ನು ಪುತ್ರಿಯರಿಗೆ ಒಂದು ಧರ್ಮ ಸ್ಥಾಪನೆ ಮಾಡಬೇಕೆಂದಿರುವರು. ನೀನೇ ಭಾಗ್ಯಶಾಲಿ. ಆಗಬಹುದು ದೇವ. ಅದು ಆದಿಶಕ್ತಿಯು ಅನಂತ ರೂಪವನ್ನು ತಾಳಿ ಸುಂದರವಾಗಿ ಬರುತ್ತಿರುವ ನಿನ್ನ ಪುತ್ರಿಯರನ್ನು ದಕ್ಷ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ವಿವಾಹವನ್ನು ಮಾಡಿ ನಿನ್ನ ಪತ್ನಿಯಾದ ಪ್ರಸೂತಿಯೊಡನೆ ಸುಖವಾಗಿ ಬಾಳು. ಧನ್ಯೋಸ್ಮಿ ದೇವಾ, ಧನ್ಯೋಸ್ಮಿ.
ದಕ್ಷ ಬ್ರಹ್ಮ. ಪರಮೇಶ್ವರ, ಪರಮೇಶ್ವರ, ನಾನು ತಪಸ್ಸಿಗೆ ಹೊರಡುವಾಗ ನನ್ನ ಪತ್ನಿಯು ಪರಮೇಶ್ವರನೇನಾದರೂ ಪ್ರತ್ಯಕ್ಷನಾದರೆ ಪರಮೇಶ್ವರನನ್ನೇ ಜಾಮಾತನಾಗಿ ಬರಬೇಕೆಂದು, ಅಲ್ಲದೆ ಆದಿಶಕ್ತಿಯೇ ನಮಗೆ ಮಗಳಾಗಿ ಬರಬೇಕೆಂದು ಕೋರು ಎಂದು ಹೇಳಿದ್ದಳು. ದೇವ ದೇವ, ನೀನೇ ನನಗೆ ಜಾಮಾತನಾಗಿ ಆದಿಶಕ್ತಿಯೇ ನನಗೆ ಮಗಳಾಗಿ ಬರಬೇಕೆಂದು ಇದೋ ಕರಮುಗಿದು ಬೇಡಿಕೊಳ್ಳುವೆ ದೇವ. ಆದಿಶಕ್ತಿ, ಇದಕ್ಕೆ ನಿನ್ನ ಅಭಿಪ್ರಾಯ? ದಕ್ಷ ಬ್ರಹ್ಮ, ಮಾತಾ, ಎಲ್ಲಿಯವರೆಗೂ ನೀನು ಧರ್ಮದ ಹಾದಿಯಲ್ಲಿ ನಡೆಯುವೆಯೋ ಅಲ್ಲಿಯವರೆಗೂ ನಾನು ನಿನ್ನ ಮಗಳಾಗಿರುವೆ. ಎಂದಿಗೆ ನೀನು ಅಧರ್ಮ ದಾರಿಯಲ್ಲಿ ನಡೆಯುವೆಯೋ ಅಂದಿಗೆ ನಾನು ಅಗ್ನಿ ಪ್ರವೇಶವನ್ನು ಮಾಡುವೆನು. ಇದು ನಿನಗೆ ಸಮ್ಮತವೇ? ಆಗಬಹುದು ಮಾತ. ಪರಮೇಶ್ವರ, ಮಾತೆಯನ್ನು ನನಗೆ ಮಗಳನ್ನಾಗಿ ಕಳಿಸಿಕೊಡು ದೇವ. ಮಹಾದೇವ ಮಹಾದೇವ, ರಜತಗಿರಿ ನಿಲಯ ಶಂಭೋ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳಿ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಮಹಾದೇವ ಮಹಾದೇವ, ನಟನ ಕಲಾ ಚತುರ ಶಂಕರ ಡಮರುಗದರವರ ಗಾನಲೋಲಹರ. ನಟನ ಕಲಾ ಚತುರ ಶಂಕರ ಡಮರುಗದರವರ ಗಾನಲೋಲಹರ. ನಟನ ಕಲಾ ಚತುರ. ಮಹಾದೇವ ಮಹಾದೇವ, ರಜತಗಿರಿ ನಿಲಯ ಸದಯ ರಜತಗಿರಿ ನಿಲಯ ಸದಯ ಓಂಕಾರನಾದ ಪ್ರಿಯ. ಸ್ವರ ಸಪ್ತ ಸಂಗೀತ ಗಾನದೊಳು ಲಯ ಭರಿತ ಜನತಾಳ ಮೇಳದೊಳು. ಸ್ವರ ಸಪ್ತ ಸಂಗೀತ ಗಾನದೊಳು ಲಯ ಭರಿತ ಜನತಾಳ ಮೇಳ. ತಂಬುರಾದಿ ಗಂಧರ್ವ ಗಾನದೊಳು ತಂಬುರಾದಿ ಗಂಧರ್ವ ಗಾನದೊಳು ತದಿಂಗಣತ ತಕ ಜನತು ಎಂದೆನುತ. ನಟನ ಕಲಾ ಚತುರ ಶಂಕರ ಡಮರುಗದರವರ ಗಾನಲೋಲಹರ. ನಟನ ಕಲಾ ಚತುರ. ಮಹಾದೇವ ಮಹಾದೇವ, ಓಂಕಾರನಾದ ಸ್ವರೂಪನು ನಿತ್ಯ ನಿರಂಜನ ಜಂಗಮನೂ ಆದ ಪರಮೇಶ್ವರನ ದೈವ ಪ್ರಕೃತಿಯಲ್ಲಿ ಜನ್ಮವೆತ್ತಿದ ದಕ್ಷ ಬ್ರಹ್ಮನು ನವಬ್ರಹ್ಮರುಗಳಿಗೆ ಅಧಿಪತಿಯಾಗಿ ಮೆರೆಯುತ್ತಿರುವನು. ಆ ದಕ್ಷ ಬ್ರಹ್ಮನು ಪರಶಿವನಿಂದ ಪಡೆದ ತನ್ನ ಅನೇಕ ಪುತ್ರಿಯರಿಗೆ ದಕ್ಷಲೋಕದಲ್ಲಿ ವಿವಾಹ ಮಾಡಬೇಕೆಂದು ಅಣಿಮಾಡುತ್ತಿರುವನು. ಸಕಲ ಸುರ ಗಂಧರ್ವರಿಗೆ ತನ್ನ ಸುಪುತ್ರಿಯರನ್ನು ಕೊಟ್ಟು ವಿವಾಹ ಮಾಡಬೇಕೆಂದಿರುವ ಕಲ್ಯಾಣ ಮಂಟಪವು ಕೋಟಿ ಮಿಂಚುಗಳು ಏಕಕಾಲದಲ್ಲಿ ಮಿಂಚು ಬರುವ ಹೊಳಪಿನಂತೆ ಹೊಳೆಯುತ್ತಿರುವುದು. ಇರಲಿ, ಈ ವಿಚಾರವನ್ನು ಶ್ರೀಮನ್ನಾರಾಯಣನಿಗೆ ತಿಳಿಸಲು ನಾನೀಗಲೇ ವೈಕುಂಠಕ್ಕೆ ಹೋಗುವೆ. ಮಹಾದೇವ ಮಹಾದೇವ.
ಜಡೆಯೊಳು ಗಂಗೆಯು ಪಣೆಯೊಳು ಶಶಿಯು ಕೊರಳೊಳು ನಾಗನ ಧರಿಸಿಹನ ಪಣೆಯು ಜಡೆಯೊಳು ಗಂಗೆಯು ಪಣೆಯೊಳು ಶಶಿಯು ಕೊರಳೊಳು ನಾಗನ ಧರಿಸಿಹನ ಮಾರಹರನೆ ಕೃಪೆಯ ಕರುಣಿಸೋ ಮಾರಹರನೆ ಕೃಪೆಯ ಕರುಣಿಸೋ ಓಂಕಾರನಾದ ಪ್ರಿಯ ಸ್ವರ ಸಪ್ತ ಸಂಗೀತ ಗಾನದೊಳು ಲಯ ಭರಿತ ಜನತಾಳ ಮೇಳದೊಳು ಸ್ವರ ಸಪ್ತ ಸಂಗೀತ ಗಾನದೊಳು ಲಯ ಭರಿತ ಜನತಾಳ ಮೇಳ ತಂಬುರಾದಿ ಗಂಧರ್ವ ಗಾನದೊಳು ತಂಬುರಾದಿ ಗಂಧರ್ವ ಗಾನದೊಳು ತದಿಂಗಣತು ತಕಜಣತು ಎಂದೆನುತ ನಟನ ಕಲಾ ಚತುರ ಶಂಕರ ಡಮರುಗದರವರ ಗಾನ ಲೋಲಹರ ನಟನ ಕಲಾ ಚತುರ ನಟನ ಕಲಾ ಚತುರ ನಟನ ಕಲಾ ಚತುರ